ಬಂಧುಗಳೇ, ಇಂದು ವಿಶ್ವ ಸಂಗೀತ ದಿನ ಮತ್ತು ವಿಶ್ವ ಯೋಗ ದಿನ ಎರಡೂ ಕೂಡ ಒಂದೇ ಕಡೆ ಸಮ್ಮಿಲಿತವಾದ ಒಂದೇ ದಿನ ಬಂದೊದಗಿದ ಒಂದು ಅದ್ಭುತವಾದ ಸಂದರ್ಭ. ಸಂಗೀತಕ್ಕೂ ಮತ್ತು ಯೋಗಕ್ಕೂ ಅತ್ಯಂತ ಒಂದು ಅವಿನಾಭಾವವಾದ ಸಂಬಂಧವಿದೆ. ಸಂಗೀತದಲ್ಲಿ ನೆಮ್ಮದಿ ಇದೆ, ಸಂಗೀತದಲ್ಲಿ ಶಾಂತಿ ಇದೆ, ಸಂಗೀತದಲ್ಲಿ ಅಧ್ಯಾತ್ಮ ಇದೆ, ಸಂಗೀತದಲ್ಲಿ ದೇಹಾರೋಗ್ಯ ಇದೆ, ಸಂಗೀತದಲ್ಲಿ ಎಲ್ಲವೂ ಇದೆ, ಯೋಗವೂ ಇದೆ, ಯೋಗದಲ್ಲೂ ಒಂದು ಸಂಗೀತ ಇದೆ. ಇದೊಂದು ಬಹಳ ಅದ್ಭುತವಾದ ಒಂದು ಅವಿನಾಭಾವ ಸಂಬಂಧ. ಸಂಗೀತದಲ್ಲಿ ಲಯ ಇದೆ, ಯೋಗದಲ್ಲಿಯೂ ಕೂಡ ಲಯವಿದೆ. ಅದು ನಮ್ಮ ಮನಸ್ಸನ್ನು ಲಯಗೊಳಿಸುವುದಕ್ಕೆ ಇರುವಂತಹ ಒಂದು ಲಯ. ಆ ಯೋಗದ ಉದ್ದೇಶವೇ ನಮ್ಮನ್ನು, ನಮ್ಮ ಅಹಂಕಾರವನ್ನು, ನಮ್ಮ ಮನಸ್ಸನ್ನು ಲಯಗೊಳಿಸುವಂಥದ್ದು, ಆತ್ಮದ ಕಡೆಗೆ ಪಯಣಿಸುವಂಥದ್ದು. ಸಂಗೀತದ ಉದ್ದೇಶವೂ ಅಷ್ಟೇ. ಆ ಲಯವನ್ನು ಸಾಧಿಸುವುದರ ಮೂಲಕ, ಆ ಒಂದು ನಾದವನ್ನು ಹೊಮ್ಮಿಸುವುದರ ಮೂಲಕ ಆತ್ಮಾನುಸಂಧಾನವನ್ನು ಮಾಡುವಂಥದ್ದು. ಆ ರೀತಿಯ ಒಂದು ಸಂಬಂಧ ಅದು ಬೇರೆ ಬೇರೆ ರೂಪದಲ್ಲಿ ನಮಗೆ ಜೀವನದಲ್ಲಿ ವ್ಯಕ್ತ ಆಗ್ತದೆ, ಅನುಭವಕ್ಕೆ ಅರ್ಥ ಆಗ್ತದೆ. ಬಂಧುಗಳೇ, ನಿಮಗೊಂದು ಅದ್ಭುತವಾದ ಒಂದು ಘಟನೆಯನ್ನು ಹೇಳ್ತೇನೆ. ಡಿಲಾಬಾರ್ ಎನ್ನುವಂತಹ ಒಂದು ಪ್ರಯೋಗಶಾಲೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿದೆ. ಅಲ್ಲಿ ವಿಜ್ಞಾನಿಗಳು ಒಂದು ಅದ್ಭುತವಾದ ಪ್ರಯೋಗವನ್ನು ಮಾಡಿದರು. ಆ ಪ್ರಯೋಗ ಏನು ಅಂತ ಕೇಳಿದರೆ, ಎರಡು ಕಡೆ ಹೂ ಬಿಡುವ ಸಸ್ಯಗಳನ್ನು ನೆಡುವಂಥದ್ದು. ನಂತರ ಒಂದು ಕಡೆ ಬೆಳೆದಿರುವಂತಹ ಹೂ ಬಿಡುವ ಸಸ್ಯಗಳಿಗೆ ಪಾಪ್ ಮ್ಯೂಸಿಕನ್ನು ಕೇಳಿಸಿದ್ದು, ಮತ್ತೊಂದು ಕಡೆ ನೆಟ್ಟಿರುವಂತಹ ಹೂ ಬಿಡುವಂತಹ ಸಸ್ಯಗಳಿಗೆ ಸಂಗೀತವನ್ನು, ಶಾಸ್ತ್ರೀಯ ಸಂಗೀತದ ರಸವನ್ನು ಉಣಿಸಿತ್ತು. ನಿಮಗೆ ಆಶ್ಚರ್ಯ ಆಗಬಹುದು ಬಂಧುಗಳೇ, ಯಾವ ಗಿಡಗಳಿಗೆ ಶಾಸ್ತ್ರೀಯ ಸಂಗೀತವನ್ನು ಕೇಳಿಸಲಾಗಿದೆಯೋ ಆ ಗಿಡಗಳು ಬಹಳ ಸುಂದರವಾದ ಹೂವುಗಳನ್ನು ಬಿಟ್ಟವು, ಬಹಳ ಚೆನ್ನಾಗಿ ಸಮೃದ್ಧವಾಗಿ ಬೆಳೆದವು, ಫಲ ನೀಡಿತು. ಆದರೆ ಯಾವ ಗಿಡಗಳಿಗೆ, ಯಾವ ಸಸ್ಯಗಳಿಗೆ ಪಾಪ್ ಮ್ಯೂಸಿಕ್ಕನ್ನು ಕೇಳಿಸಲಾಗಿತ್ತೋ ಆ ಗಿಡಗಳು ಸರಿಯಾಗಿ ಬೆಳೆಯದೆ ಅಲ್ಲೇ ಕಮರಿ ಹೋದವು, ಒಡಗಿ ಹೋದವು. ಬಂಧುಗಳೇ, ಸಸ್ಯಗಳಿಗೂ ಕೂಡ ಸಂಗೀತದ ಭಾಷೆ ಅರ್ಥ ಆಗ್ತದೆ ಅಂತ ಹೇಳಿ ಇದರಿಂದ ವಿಜ್ಞಾನಿಗಳು ಸಾಬೀತುಪಡಿಸಿದರು, ಮತ್ತು ವಿಜ್ಞಾನಿಗಳನ್ನು ಅದನ್ನು ಜಗಜ್ಜಾಹೀರು ಮಾಡಿದರು ಕೂಡ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಶಿಶುರು ವೇತ್ತಿ ಪಶುರು ವೇತ್ತಿ ವೇತ್ತಿ ಗಾನ ರಸಂ ಫಣಿ. ಫಣಿ ಅಂತ ಹೇಳಿದರೆ ಹಾವು. ಒಂದು ಸಂಗೀತದ ಭಾಷೆಯನ್ನು ಒಂದು ಶಿಶುವು ಕೂಡ ಅರ್ಥ ಮಾಡಿಕೊಳ್ತದೆ, ಪಶುವು ಕೂಡ ಅರ್ಥ ಮಾಡಿಕೊಳ್ತದೆ, ಹಾವು ಕೂಡ ಅರ್ಥ ಮಾಡಿಕೊಳ್ತದೆ, ಗಿಡ ರಾಶಿಗಳು ಕೂಡ ಅರ್ಥ ಮಾಡಿಕೊಳ್ತದೆ. ಹಾಗಾದರೆ ಸಂಗೀತ ತಲುಪದ ಒಂದು ಜಾಗ ಇಲ್ಲ, ಸಂಗೀತ ತಲುಪದ ಒಂದು ಮನಸ್ಸಿಲ್ಲ. ಆದರೆ ಬಂಧುಗಳೇ, ಸಂಗೀತ ಅದು ನಮ್ಮ ಮನಸ್ಸನ್ನು ಅರಳಿಸುವಂಥದ್ದಾಗಿರಬೇಕು, ನಮ್ಮ ಮನಸ್ಸನ್ನು ಕೆರಳಿಸುವಂಥದ್ದಾಗಿರಬಾರದು ಅಂತ ನಾನು ಎಷ್ಟೋ ಬಾರಿ ಹೇಳ್ತಾ ಇರ್ತೇನೆ. ಹಾಗಾದರೆ ಅರಳಿಸುವ ಸಂಗೀತ, ಆ ಒಂದು ಶಾಸ್ತ್ರೀಯವಾದ, ಆ ಒಂದು ಸುಸಂಬದ್ಧವಾದ ಸಂಗೀತ, ಇದರ ಪರಿಣಾಮ ಏನು, ಇದರ ಪ್ರಯೋಜನ ಏನು, ನಮ್ಮ ಮನಸ್ಸಿನ ಮೇಲೆ, ದೇಹದ ಮೇಲೆ ಇದರ ಪ್ರಭಾವ ಏನು ಅಂತ ವಿಜ್ಞಾನಿಗಳು ಇವತ್ತು ಕೂಡ ಅಧ್ಯಯನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಚೆನ್ನೈಯಲ್ಲಿನ ರಾಗ ರಿಸರ್ಚ್ ಸೆಂಟರ್ ಇಲ್ಲಿನ ಕೃಷ್ಣಮೂರ್ತಿ ಶ್ರೀನಿವಾಸ್ ಅಂತ ಹೇಳುವವರು ಒಂದು ವಿಶೇಷವಾದ ಒಂದು ಸಂಗತಿಯನ್ನು ಬಹಿರಂಗಪಡಿಸಿದರು. ಅದು ಯಾವುದು ಗೊತ್ತೇನು? ಮಲಗಿದಲ್ಲೇ ಇರುವಂತಹ ಮೆದುಳಿನ ಎಡಭಾಗ ಘಾಸಿಯಾಗಿ ವಾಕ್ ಕೇಂದ್ರ ಘಾಸಿಯಾಗಿ ವಾಕ್ ಕೇಂದ್ರ ಆಘಾತಕ್ಕೆ ಒಳಗಾಗಿ ಮಾತನಾಡಲಾಗದೇ ಇದ್ದ, ಮಾತನಾಡುವುದಕ್ಕೆ ಅಸಾಧ್ಯವಾದ ಮಲಗಿದಂತಹ ಸ್ಥಿತಿಯಲ್ಲಿದ್ದ ರೋಗಿಗಳು ಕೂಡ ಅವರ ಮೆದುಳಿನ ಬಲಭಾಗದ ಮೂಲಕ ಸಂಗೀತವನ್ನು ಆಸ್ವಾದಿಸುವುದಕ್ಕೆ ಸಮರ್ಥರು, ಸಂಗೀತವನ್ನು ಆಸ್ವಾದಿಸಿ ಅದರಿಂದ ಮನಃಶಾಂತಿಯನ್ನು ಹೊಂದುವುದಕ್ಕೆ ಸಮರ್ಥರು ಎಂಬ ಒಂದು ಅದ್ಭುತವಾದ ವಿಚಾರವನ್ನು, ತಮ್ಮ ಸಂಶೋಧನೆಯ ವಿಚಾರವನ್ನು ಬಹಿರಂಗಪಡಿಸಿ. ಬಂಧುಗಳೇ, ಈ ಸಂಗೀತ ಅದು ನಮ್ಮ ದೇಹದ ಒಳಗೆ ಯಾವ ರೀತಿಯ ಒಂದು ವಿಶೇಷ ಪ್ರಭಾವವನ್ನು ಬೀರ್ತದೆ ಅಂತ ಹೇಳಿದರೆ, ಬೇರೆ ಬೇರೆ ಕಾಯಿಲೆಗಳಲ್ಲಿ ಬೇರೆ ಬೇರೆ ರಾಗಗಳ ಪರಿಣಾಮವನ್ನು
ಚೆನ್ನೈಯ ರಾಗ ರಿಸರ್ಚ್ ಸೆಂಟರ್ ಅಧ್ಯಯನ ಮಾಡಿದೆ. ಅದನ್ನು ನಾನು ಈಗ ಹೇಳುವುದಿದ್ದರೆ, ಬಹುಶಃ ಒಂದು ಹಿಂದೂಸ್ತಾನಿ ಮತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ರಾಗಗಳನ್ನು ಉಲ್ಲೇಖಿಸಲಾಗಿದೆ, ಅದು ಎಲ್ಲವೂ ಕೂಡ ಅದರದ್ದೇ ಆದ ಪ್ರಭಾವವನ್ನು ಬೀರುತ್ತದೆ ಅಂತೇಳಿ ಸಂಶೋಧನೆಯ ಮೂಲಕ, ಆ ಸಂಶೋಧನೆಯ ದಾಖಲೆ ಈ ರೀತಿ ಇದೆ ಬಂಧುಗಳೇ. ರಾಗ ಅಹಿರ್ಭೈರವ್, ಅದರ ಪ್ರಯೋಜನಗಳನ್ನು ಹೇಳಲಾಗಿದೆ. ಅಜೀರ್ಣ, ಸಂಧಿವಾತ, ಗಂಟು ನೋವು, ಅಧಿಕ ರಕ್ತದೊತ್ತಡದಲ್ಲಿ ಇದು ವಿಶೇಷ ಪ್ರಭಾವಶಾಲಿ. ರಾಗ ಅಸಾವರಿ, ಇದು ಆತ್ಮವಿಶ್ವಾಸವರ್ಧಕ, ಅಂದರೆ ಮನಸ್ಸಿನ ಆತಂಕ, ಕೀಳರಿಮೆ ಇತ್ಯಾದಿ ಸಂದರ್ಭಗಳಲ್ಲಿ ಈ ರಾಗವನ್ನು ಬಳಸಿಕೊಳ್ಳಬಹುದು. ಭಾಗ್ಯಶ್ರೀ ಅಂತ ಹೇಳುವಂಥ ರಾಗ ನಿದ್ರಾಹೀನತೆಯಲ್ಲಿ ಬಹಳ ಉತ್ತಮ ಪ್ರಯೋಜನಕಾರಿ. ಬಸಂತ್ ಬಹಾರ್ ಅಂತ ಹೇಳುವ ರಾಗ ಪಿತ್ತಕೋಶದ ಕಲ್ಲು, ಗಾಲ್ ಸ್ಟೋನ್ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ವಿಶೇಷವಾದ ಪ್ರಯೋಜನ ಕೊಟ್ಟದ್ದು ಕಂಡುಬಂದಿದೆ. ಭೈರವಿ ರಾಗ, ಇದು ಸಂಧಿವಾತ, ತಲೆ ಬುರುಡೆಯಲ್ಲಿನ ಗಾಳಿ ಕುಹರಗಳ ಉರಿಯೂತ, ಸೈನಸೈಟಿಸ್ ಅಂತ ನಾವು ಹೇಳ್ತೇವೆ. ನಿರ್ಲಿಪ್ತತೆಯನ್ನು ಉತ್ತೇಜಿಸುವಂಥದ್ದು, ಯಾರನ್ನು ಯಾವುದಾದ್ರೂ ವಿಷಯವನ್ನು ಯಾರಾದರೂ ಮನಸ್ಸಿಗೆ ಹಚ್ಚಿಕೊಂಡು ಟೆನ್ಷನ್ ಮಾಡ್ತಾ ಇದ್ದರೆ ಆಗ ಈ ಭೈರವಿ ರಾಗ ಬಹಳ ಪ್ರಯೋಜನಕಾರಿಯಾಗ್ತದೆ. ಇನ್ನು ಭೀಮ್ಪಲಾಸ್ ಅಂತ, ಇದು ಕೂಡ ಹಿಂದೂಸ್ತಾನಿಯ ರಾಗ. ಭೀಮ್ಪಲಾಸ್, ಇದು ಆತಂಕ ಮತ್ತು ಅಧಿಕ ರಕ್ತದೊತ್ತಡದಲ್ಲಿ ವಿಶೇಷ ಪ್ರಯೋಜನ ಕೊಡ್ತದೆ. ಬೃಂದಾವನಿ ಸಾರಂಗ ರಾಗ, ಇದು ಖಿನ್ನತೆಯಲ್ಲಿ, ನಾವೀಗ ಸಾಮಾನ್ಯವಾಗಿ ಕಾಣುವಂತಹ ಡಿಪ್ರೆಷನ್, ಇದರಲ್ಲಿ ವಿಶೇಷ ಪ್ರಯೋಜನಕಾರಿ. ಚಂದ್ರಕಂಸ್ ಅಂತ ಹೇಳುವಂಥ ರಾಗ ಅರುಚಿ. ದರ್ಬಾರಿ ಅಂತ ಹೇಳುವಂಥ ರಾಗ ಮನೋಶಾಮಕ, ಸೆಡೇಟಿವ್. ಇವತ್ತು ಟ್ರ್ಯಾಂಕ್ಯುಲೈಸರ್, ಸೆಡೇಟಿವ್ಸ್ ಅಂತ ಏನು ಔಷಧಗಳನ್ನು ನಾವು ಟೆನ್ಷನಿಗೆ, ಒತ್ತಡಕ್ಕೆ ಒಳಗಾದವರಿಗೆ ಕೊಡ್ತಾ ಇದ್ದೇವೆ, ಅದನ್ನು ಕೊಡ್ತಾ ಇದ್ದ ಆ ರೋಗಿಗಳಿಗೆ ಆ ಮಾತ್ರೆಗಳನ್ನು ನಿಲ್ಲಿಸುವಂತಹ ಸಂದರ್ಭವನ್ನು ಕೂಡ ಈ ದರ್ಬಾರಿ ರಾಗ ಸಾಬೀತುಪಡಿಸಿದೆ. ದರ್ಬಾರಿ ಕಾನಡ ರಾಗ, ಇದು ತಲೆನೋವು ಮತ್ತು ಅಸ್ತಮಾ ರೋಗದಲ್ಲಿ ಪ್ರಯೋಜನ. ದೀಪಕ್ ಅಂತ ಹೇಳುವಂಥ ರಾಗ ಅಜೀರ್ಣ, ಅರುಚಿ, ಅಮ್ಲಪಿತ್ತ, ಎಸಿಡಿಟಿ ಅಂತ ನಾವೇನು ಹೇಳ್ತೇವೆ, ಮತ್ತು ಪಿತ್ತಕೋಶದಲ್ಲಿ ಕಲ್ಲು, ಗಾಲ್ ಸ್ಟೋನ್, ಇದರಲ್ಲಿ ಪ್ರಯೋಜನಕಾರಿ. ಗುಜರಿ ತೋಡಿ ಅಂತ ಹೇಳುವಂಥ ರಾಗ ದಮ್ಮಿನಲ್ಲಿ, ಕೆಮ್ಮಿನಲ್ಲಿ ವಿಶೇಷ ಪ್ರಯೋಜನಕಾರಿ. ಗುಣಕಾಲಿ ಅಂತ ಹೇಳುವಂಥ ರಾಗ ಸಂಧಿವಾತ, ಮಲಬದ್ಧತೆ, ತಲೆನೋವು ಮತ್ತು ಮೂಲವ್ಯಾಧಿ, ಈ ವ್ಯಾಧಿಗಳಲ್ಲಿ. ಹಿಂದೋಳ, ಬಹಳ ಪ್ರಸಿದ್ಧವಾದ ಮತ್ತು ಎಲ್ಲರನ್ನು ತುಷ್ಟಿಪಡಿಸುವಂತಹ ಒಂದು ಅದ್ಭುತವಾದ ರಾಗ, ಬಹಳ ಮಾಧುರ್ಯದಿಂದ ಕೂಡಿದಂಥ ರಾಗ. ಇದನ್ನು ಕುತ್ತಿಗೆ ನೋವು, ಸಂಧಿವಾತ, ಬೆನ್ನು ನೋವು ಮತ್ತು ಅಧಿಕ ರಕ್ತದೊತ್ತಡದಲ್ಲಿ ವಿಶೇಷವಾಗಿ ಬಳಸಬಹುದು. ಜೋನ್ಪುರಿ ಅಂತ ಹೇಳುವಂಥ ರಾಗವನ್ನು ವಾಯುದೋಷ, ಅತಿಸಾರ, ಮಲಬದ್ಧತೆ ಇವುಗಳಲ್ಲಿ. ಜೈಜಾವಂತಿ ಅಂತ ಹೇಳುವಂಥ ರಾಗ ಸಂಧಿವಾತ, ಅತಿಸಾರ, ಶಿರಶೂಲ. ಕಾಫಿ ರಾಗ ನಿದ್ರೆಯಲ್ಲಿನ ತೊಂದರೆಗಳಿಗೆ. ಕೌಸಿ ರಾಗ, ಇದನ್ನು ತಲೆನೋವು, ಶೀತಬಾಧೆ, ಕೆಮ್ಮು, ಅಸ್ತಮಾಗಳಲ್ಲಿ. ಖಮಾಚ್ ರಾಗ ನಿದ್ರೆಯಲ್ಲಿನ ತೊಂದರೆಗಳಿಗೆ. ಮಧುವಂತಿ ರಾಗ ಮೂಲವ್ಯಾಧಿಗೆ, ಪೈಲ್ಸ್ ಅಂತ ನಾವು ಹೇಳ್ತೇವೆ ಅದಕ್ಕೆ. ಮಾಲ್ಕೌನ್ಸ್ ರಾಗ ವಾಯುದೋಷದಲ್ಲಿ. ಮಲಾರ ರಾಗ ಅಸ್ತಮಾದಲ್ಲಿ. ಮಾರವ ರಾಗ ಅಜೀರ್ಣ ಮತ್ತು ಅಮ್ಲಪಿತ್ತದಲ್ಲಿ. ನಟಭೈರವ ರಾಗ ಅಜೀರ್ಣ, ಸಂಧಿವಾತ ಮತ್ತು ಕರುಳಿನ ಉರಿಯೂತ, ಅಲ್ಸರೇಟಿವ್ ಕೊಲೈಟಿಸ್ ಅಂತ ನಾವು ಯಾವ ಆಟೋ ಇಮ್ಯೂನ್ ಡಿಸಾರ್ಡರ್ ಹೇಳ್ತೇವೆ, ನಿಜವಾಗಿ ಮಾನಸಿಕ ಒತ್ತಡದಿಂದ ಬಹಳ ವಿಶೇಷವಾಗಿ ಉಂಟಾಗುವಂಥದ್ದು ಆ ತೊಂದರೆಗಳಲ್ಲಿ. ಪೂರಿಯ ರಾಗ ಕರುಳಿನ ಉರಿಯೂತ, ಅಲ್ಸರೇಟಿವ್ ಕೊಲೈಟಿಸ್, ರಕ್ತಹೀನತೆ ಮತ್ತು ಅಧಿಕ ರಕ್ತದೊತ್ತಡದಲ್ಲಿ. ಪೂರಿಯ ಧನಾಶ್ರೀ ರಕ್ತಹೀನತೆಯಲ್ಲಿ. ರಾಂಕಾಳಿ ರಾಗ ಕರುಳಿನ ಉರಿಯೂತ ಮತ್ತು ಮೂಲವ್ಯಾಧಿಯಲ್ಲಿ. ಶ್ರೀರಾಗ ಅರುಚಿ, ಶೀತಬಾಧೆ, ಕೆಮ್ಮು, ಅಸ್ತಮಾದಲ್ಲಿ. ಶುದ್ಧ ಶ್ಯಾಮ್ ಕಲ್ಯಾಣ್, ಇದು ಕೆಮ್ಮು ಮತ್ತು ಅಸ್ತಮಾದಲ್ಲಿ. ಶುದ್ಧ ಸಾರಂಗ್, ಅರುಚಿ ಮತ್ತು ಪಿತ್ತಕೋಶದ ಕಲ್ಲುಗಳಲ್ಲಿ. ಸೊಹಾನಿ ರಾಗ ತಲೆನೋವಿನ ಸಂದರ್ಭದಲ್ಲಿ. ಯಮನ್ ರಾಗ ಸಂಧಿವಾತ, ಗಂಟು ನೋವು ಇತ್ಯಾದಿ ಸಂದರ್ಭಗಳಲ್ಲಿ ಬಹಳ ವಿಶೇಷವಾದ ಪ್ರಯೋಜನ ಕೊಡ್ತದೆ ಅಂತ ಸಂಶೋಧನೆಗಳಿಂದ ಸಾಬೀತಾಗಿದೆ. ಅಷ್ಟೇ ಅಲ್ಲ ಬಂಧುಗಳೇ, ಸಂಗೀತಕ್ಕೂ ಮತ್ತು ಆಧ್ಯಾತ್ಮಕ್ಕೂ. ಸಂಗೀತಕ್ಕೆ ಬರೇ ಮನುಷ್ಯರನ್ನು ಅಥವಾ ದೇಹದ ಕೋಶಗಳನ್ನು, ಗಿಡಗಳನ್ನು ಮಾತ್ರ ಅಲ್ಲ, ಭಗವಂತನನ್ನು ಕೂಡ ಅತಿ ಸುಲಭವಾಗಿ ಖುಷಿಪಡಿಸುವಂತಹ ಒಂದು ಶಕ್ತಿ ಈ ಸಂಗೀತಕ್ಕಿದೆ. ನಮ್ಮ ಆಧ್ಯಾತ್ಮಿಕ ಗುರುಗಳಾದ ಮಹಾತ್ಮರಾದ ಪುತ್ತೂರು ಅಜ್ಜ ಅಂತ ನಾವು ಕರೀತಿದ್ದ ರಬ್ಬಿ ನಿತ್ಯಾನಂದಂ ಭಗವಾನ್ ಅವರು ಒಂದು ಸಂದರ್ಭದಲ್ಲಿ ಒಬ್ಬರು ಸತ್ಸಂಗದಲ್ಲಿ ಜಯತು ಜಯ ವಿಠಲ ಆ ಪದ್ಯವನ್ನು, ಸಂತ ತುಕಾರಾಮರ ರಚನೆ, ಅದನ್ನು
ಬಹಳ ಸುಶ್ರಾವ್ಯವಾಗಿ ಭಾವಪೂರ್ಣವಾಗಿ ಭಕ್ತಿಪೂರ್ಣವಾಗಿ ಶ್ರದ್ಧೆಯಿಂದ ಹಾಡಿದರು. ಹಾಡಿನ ಸಂದರ್ಭದಲ್ಲೂ ಎಲ್ಲ ಕಡೆ ಎಲ್ಲರ ಒಳಗೂ ಮೌನ, ಭಕ್ತಿ, ಆನಂದ. ಹಾಡು ಮುಗಿದ ನಂತರ ಒಂದು ಕ್ಷಣದ ಸಂಪೂರ್ಣ ಸ್ತಬ್ಧ ನೀರವತೆಯ ನಂತರ ಮಹಾತ್ಮರು ಮಾತನಾಡುವುದಕ್ಕೆ ತೊಡಗಿದರು. ಒಂದು ಮಾತು ತತ್ಕ್ಷಣಕ್ಕೆ ಬಂದ ಅವರ ಮಾತು ಏನು ಅಂತ ಕೇಳಿದರೆ, ಸಂಗೀತಕ್ಕೆ ಅವನನ್ನು ಭಗವಂತನನ್ನು ಅಂದರೆ ಒಳಗೆ ಇದ್ದವನನ್ನು ಕುಣಿಸುವ ಸಾಮರ್ಥ್ಯ ಇದೆ ಅಂತ. ಎಂತಹ ಸುಂದರವಾದ ವಿಚಾರ ಬಂಧುಗಳೇ! ದೇವರನ್ನು ಕುಣಿಸುವಂತಹ ಶಕ್ತಿ ಇರುವುದು ಸಂಗೀತಕ್ಕೆ. ಆದ ಕಾರಣ ಆ ಒಂದು ಸಂಗೀತದ ಮೂಲಕ ಭಗವಂತನ ಪ್ರೀತಿಯನ್ನು ಕೂಡ ನಾವು ಸಂಪಾದಿಸಬಹುದು. ತುಕಾರಾಮರು ಆ ಸಂಗೀತದ ಭಜನಾ ಸಂಗೀತದ ಮೂಲಕ, ಆ ಭಕ್ತಿ ಸಂಗೀತ ಮೂಲಕ ಆ ಪಾಂಡುರಂಗನನ್ನೇ ಕುಣಿಯುವಂತೆ ಮಾಡ್ತಾ ಇದ್ದರು. ಪಾಂಡುರಂಗ ಅವನಿಗೆ ತುಕಾರಾಮರಿಗೆ ಒಲಿಯುವಂತೆ ಆಯಿತು. ಆದ ಕಾರಣ ಸಂಗೀತ ಎನ್ನುವಂಥದ್ದು ಬಹಳ ಅದ್ಭುತವಾದ ಒಂದು ಸಾಮರ್ಥ್ಯಶೀಲವಾದ ಶಕ್ತಿಶೀಲವಾದ ಒಂದು ವಿಚಾರ ಮತ್ತು ಅನುಸಂಧಾನಕ್ಕೆ ತೊಡಗಿದರೆ, ನಾದದ ಅನುಸಂಧಾನಕ್ಕೆ ತೊಡಗಿದರೆ ಅದು ಆತ್ಮದ ಕಡೆಗೆ, ಸತ್ಯದ ಕಡೆಗೆ, ಮತ್ತು ಇಹದಲ್ಲಿ ಅದು ದೇಹಾರೋಗ್ಯದ ಕಡೆಗೆ, ರೋಗಗಳನ್ನು ತಡೆಗಟ್ಟುವುದರ ಕಡೆಗೆ, ಮನಸ್ಸಿನ ವಿಷಯಕ್ಕೆ ಹೋದರೆ ಉದ್ವೇಗವನ್ನು ಶಮನಗೊಳಿಸುವುದಕ್ಕೆ, ಮಾನಸಿಕ ನೆಮ್ಮದಿಗೆ ಕೂಡ ಅದು ಬಹಳ ಸಹಕಾರಿಯಾದ ವಿಚಾರ, ಅತ್ಯಂತ ಪುಷ್ಟಿದಾಯಕವಾದ ವಿಚಾರ. ಇಂದಿನ ಸಂದರ್ಭಗಳಲ್ಲಿ ನಾನು ಎಷ್ಟೋ ಸಲ ನನ್ನ ರೋಗಿಗಳಿಗೆ ಹೇಳಿದ್ದೇನೆ, ಒತ್ತಡ ನಿವಾರಣೆಗೆ ಉತ್ತಮವಾದ ಸಂಗೀತವನ್ನು ಕೇಳುವಂಥ ಸಲಹೆ ಬಹಳಷ್ಟು ಜನ ರೋಗಿಗಳಲ್ಲಿ ನಾನು ಫಲ ಕೊಟ್ಟಿದ್ದನ್ನು, ಅವರ ಆರೋಗ್ಯಕ್ಕೆ ಪ್ರಯೋಜನ ಕೊಟ್ಟದ್ದನ್ನು ನಾನು ಬಹಳ ಸ್ಪಷ್ಟವಾಗಿ ಗಮನಿಸಿದ್ದೇನೆ. ಅದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಇವೆ. ಬಂಧುಗಳೇ, ನಮಸ್ತೆ.